ನರೇಂದ್ರ ಮೋದಿ ಬಂದಿದ್ದೆ ನಮ್ಮ ದೇಶಕ್ಕೆ ತೊಂದರೆ ಆಗಿದೆ ಸರ್ ಬಡೋ ಜನಗಳನ್ನೇ ಕಿತ್ತು ತಿನ್ನ ಜನಗಳಾಗಿವರು ಇವಾಗ ರಾಜಕೀಯದರು ಈ ಜೆಡಿಎಸ್ ಬರಲಿ ಕಾಂಗ್ರೆಸ್ ಬರಲಿ ಬಿಜೆಪಿ ಬರಲಿ ನಾವು ಗಾಡಿ ಓಡಿಸೋ ತಪ್ಪಲ್ಲ ಕಿತ್ತು ತಿನ್ನ ಸರ್ಕಾರ ಇದು ನರೇಂದ್ರ ಮೋದಿ ಅವರು ದುಡ್ಡೆಂಗ ಸರ್ ಉಳಿತಾಯ ಆಗುತ್ತೆ ಇವಾಗ 200 200 ಐತ ಅಂತ ಮನೆ ಹೋಗೋದು ಈ ತಿಂಗಳು ಅದು ಕಡಿಮೆ ಆಗಿದೆ ಅದರಲ್ಲಿ ಮಕ್ಕಳ ಫೀಸ್ ಹೆಂಗ ಕಟ್ಟೋದು ಮನೆ ಬಾಡಿಗೆ ಹೆಂಗ ಕಟ್ಟೋದು ಜೆಡಿಎಸ್ ಮಾರ್ ಉತ್ತಮ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿಯಿಂದಲೇ ಹಾಳಾಗ್ತಾ ಇರೋದು 2023 ಕ್ಕೆ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗಬೇಕು सरकार वे बड़ी ब्रदर यारू सर दुडे नोड़े यार जन कष्ट नोड़ा बी एम पी मे ड्यूटी ना इपत् सवर रूपये तिंगे ऐन मोदी तिटील जीवन नडसोद तुम्हारा कष्ट आगे ऊर हम सेरक हल्के तुम कष्ट आगते दिन दिन डीजल रेट मात्र जास्ती गाड़ी को कमी आलमोस्ट अलू नम ड्रैवर तुम्बे कष्ट बीता तुम्हें कष्ट आगते सर नमेलो गाड़ी हाँ बंद इवर बीजेपी मोदी नेग बिद्रे नमेलो गाड़ी ड्राइवर स्वप्प अटे अन्न तर अलवर बरी मुण्डे तीन मुंचे आगे 1000 रूपये पेट्रोल हाकसद्रे ऊर्ग बरता इवग 2000 रूपये हाकू नम ऊर्ग बर कष्ट आगता है लीटर मेले 100 रूपये मिट्टी इवग 96 रूपये आगे पेट्रोल रईज आगे मोदी हेल्बाला सामान्य गति मोदी हेल्बुन फिगर मिटार 100 रुपी मिटार जी एस टी बी मामूली टैक्स जास्ती आगता है केंद्र कांग्रेस बंद जनसामान्यगते अभिप्राय तुम्बा कष्ट आगते सर नायकत्व मेन कांग्रेस कैंडिडेट न तर राहुल गांधी और कई आग आगता बेरे यार व्यक्ति सिद्धरामय्यनवे कैंडिडेट अंतर राजण नम नोड़े कांग्रेस सर अद्वन जन अर्थमकोता ऐनो मोदी वेद्तारंतवर आगू हेला मुंचे आगे 1000 रूपये पेट्रोल हाकसद्रे ऊर्ग बरता इवग 2000 रूपये हाकू नम ऊर्ग बर कष्ट आगता है 2000 चिल्ड्रे बे दिन दिन रईज पेट्रोल रईज आगे ना पब्ली ऐनमुंत गता मोदी हेल्बाला जनसामान्य गति मोदी हेल्बु लाकडौन तुम तौंदू आगता है जन के इू आगता है टैक्स आगता लोकल टैक्स स्टेट गवर्नमेंट सेंट्रल गवर्नमेंट टैक्स आगता जी एस टी बी मामूली टैक्स जास्ती आगता है दिन दिन अधिकार तंदवरे बट ऐनू प्रयोजन आगे और कड़ी ऐनू उपयोग आगे पब्ली के तुम तौंद आगता है अद्वन जन अर्थमकोता ऐनो मोदी वेद्तारंतवरे आरू ऐनू केंद्र कांग्रेस बंद जनसामान्यगते अभिप्राय बड़बग्री जनसामान्य सण पुट मध्यम वर्गदाली एलू बेनिफिट आगते अनुकूल आगते कांग्रेस सरकार और रीत जनसामान्य तकन तूकोले अभिप्राय इकू सरकार इवर्गू मुदे अभिप्राय कांग्रेस बंद नम नायकत्व मेन कांग्रेस वे कैंडिडेट तर राहुल गांधी और कई आग आगता बेरे यारे व्यक्ति सिद्धरामय्यनवर वे कैंडिडेट अंतर राजण ये पार्टी अल ये वो पक्ष अल व्यक्ति जाति ऐनूल अद्र बे वे राजण माता ऐन सर सेंट्रल गोर्मेंट हेतर आरतर इवग नमे तौंद लीट्र मेले 100 रूपये मिट्टी इवग 96 रूपये आगे इवग हतने इवगन फिगर मिटार अब 100 रुपी मिटार यारू कौर अदे गोत नाऊ ऐनूंगे तुम कष्ट आगते सर तुम कष्ट आगते तर कुको अद प्रॉब्लम डेली दुड़ी तिन्वे तुम कष्ट सरकार बे सरकार बंद चेना सर यहा सरकार बंद चेना सरकार अदूग डिफ्रेंट इ जन मेले सर नम्बर नोड़े कांग्रेस सर नमेलो गाड़ी हाँ बंद इवर बीजेपी मोदी नेग बिद्रे नमेलो गाड़ी ड्राइवर स्वप्प अटे अन्न तर अलवर्गू बरी मुण्डे तीन तुम्बे कष्ट आगते डीजल रेट इंत रिक्वेस्ट मतनी दिन दिन डीजल रेट मात्र जास्ती गाड़ी को रेट मात्र कमी दिन दिन कमी मोता बी एम पी मे ड्यूटी ना इपत् सवर रूपये को तिंगे ऐनमी तुम कष्ट आगते जन पर्स्थित तुम कष्ट आगता है इवग्लू आलमोस्ट अलू नम ड्रैवर तुम कष्ट बीता
ಆದಷ್ಟು ಡೀಸೆಲ್ ಕಮ್ಮಿ ಮಾಡಬೇಕು ಅಂತ ಕೇಳ್ಕೋತೀನಿ ಇದ್ರ ಮೂಲಕ ಅಷ್ಟೇ. ತುಂಬಾ ಕಷ್ಟ ಆಗುತ್ತೆ, ಲಾಕ್ಡೌನ್ ಮಾಡದೇ ಇದ್ರೆ ಒಳ್ಳೆಯದು ಅಂತ ಅನ್ಕೋಬೇಕು. ಅವ್ರು ಮಾಡ್ತಾರೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲೇನಿದೆ ಹೇಳಿ. ಇವಾಗ ಗಂಭೀರ ಆಗಿದೆ, ಇನ್ನು ಇದಕ್ಕಿಂತನೂ ಅದೇ ಇನ್ನು ಊರುಗಳಿಗೆ ಹೋಗಿ ಸೇರ್ಕೋಬೇಕಾಗತ್ತೆ ಹಳ್ಳಿಗಳಿಗೆ. ಸಿಟಿಲಂತ ಜೀವನ ನಡೆಸೋದಂತ ತುಂಬ ಕಷ್ಟ ಆಗ್ಬಿಟ್ಟಿದೆ. ಹಿಂಗಿದೆ ನೋಡಿ ಪರಿಸ್ಥಿತಿ. ಎಲ್ಲ ಸರ್ಕಾರನೂ ಒಂದೇ ಬಿಡಿ ಬ್ರದರ್, ಯಾರು ಸರಿಯಿಲ್ಲ, ಎಲ್ಲ ದುಡ್ಡು ಮಾಡೋದೇ ನೋಡ್ತಾರೆ, ಯಾರು ಜನಗಳ ಕಷ್ಟ ನೋಡಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ತುಂಬ ಕಷ್ಟ ಆಗುತ್ತೆ ಸರ್, ತುಂಬ ಕಷ್ಟ ಆಗುತ್ತೆ. ಪೆಟ್ರೋಲು ಡೀಸೆಲ್ ಎಲ್ಲ ಆಗ್ತಾಯಿದ್ರೆ ತುಂಬ ಕಷ್ಟ ಆಗುತ್ತೆ, ಜೀವನ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಅದು ಪರಿಸ್ಥಿತಿ ಅಂದರೆ ನೋಡ್ಕೋಬೇಕು, ಅಂದರೆ ಹಂಗೆ ಕಷ್ಟ ಅಂತ ಅಂದರೆ ಪೆಟ್ರೋಲು ಡೀಸೆಲ್ ಎಲ್ಲ ಕಡಿಮೆ ಮಾಡ್ಕೋಬೇಕು. ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ, ಬಡವರು ಅವ್ರು ಇವರು ಎಲ್ಲ ಇದಕ್ಕೂ ಯಾರಿಗೇ ಆದ್ರೂ ಅಷ್ಟೇ ತುಂಬ ಕಷ್ಟ ಆಗುತ್ತೆ. ಏನು ಮಾಡೋಕ್ಕಾಗ್ತಲ್ಲ ಸರ್ ಇವಾಗ. ಈಗಿನ ಇದರಲ್ಲಿ ಈ ಗ್ಯಾಸ್ ರೇಟ್ ಬಂದು 56 ರೂಪಾಯಿ ಆಗಿದೆ ಆಲ್ರೆಡಿ. ಜನಗಳ ಹತ್ರ 5 ರೂಪಾಯಿ ಜಾಸ್ತಿ ಕೇಳಿದ್ರೆ ಯಾಕಪ್ಪ ಜಾಸ್ತಿ ಕೇಳ್ತಾ ಇದೆಯಾ, ಮೀಟ್ರ್ ಹಾಕು ಅಂತ ಅಂತಾರೆ. ಈಗಿನ ಗ್ಯಾಸ್ ರೇಟಲ್ಲಿ ನಾವೇನು ಮಾಡೋಕ್ಕಾಗಲ್ಲ. ಹಬ್ಬ ಬಾರ್ ಮೊದಲಿತ್ತು, ಮೊದಲು ಅಂದರೆ ಯಾವ ಸರ್ಕಾರ ಬಂದರೂ ಅಷ್ಟೇ ನಾವು ಯಾವ ಸರ್ಕಾರ ಬಂದರೂ ಸಹಿತ ನಾವು ಗಾಡಿ ಓಡಿಸ್ಲೇಬೇಕು. ಈಗಿನ ಗ್ಯಾಸ್ ರೇಟಲ್ಲಿ ದಿನ 600-700 ಮಾಡಿ 300 ರೂಪಾಯಿ ಗ್ಯಾಸ್ ಹಾಕ್ಸೋದು, 100 ರೂಪಾಯಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಮ 100 ರೂಪಾಯಿ ನಮ್ಮ ಖರ್ಚು ವೆಚ್ಚ ಇದ್ದಾವೆ, 200-250 ಅಂತ ಮನೆಗೆ ಹೋಗೋದು. ಅದರಲ್ಲಿ ಮಕ್ಳು ಫೀಸ್ ಹೆಂಗೆ ಕಟ್ಟೋದು, ಮನೆ ಬಾಡಿಗೆ ಹೆಂಗೆ ಕಟ್ಟೋದು, ಗಾಡಿ ಇಎಂಐ ಹೆಂಗೆ ಕಟ್ಟೋದು, ದುಡ್ಡು ಹೆಂಗೆ ಸರ್ ಉಳಿತಾಯ ಆಗುತ್ತೆ ಇವಾಗ. ಈಗಿನ ಇದರಲ್ಲಿ ಏನು ಮಾಡ್ಬೇಕಂದ್ರೆ ನಮ್ಮ ಜನಗಳು ಬಡ ಜನಗಳನ್ನೇ ಕಿತ್ತು ತಿನ್ನ ಜನಗಳಾಗ್ಯವ್ರು ಇವಾಗ ರಾಜಕೀಯದವರು. ಈ JDS ಬರಲಿ, ಕಾಂಗ್ರೆಸ್ ಬರಲಿ, BJP ಬರಲಿ, ನಾವು ಗಾಡಿ ಓಡಿಸೋ ತಪ್ಪಲ್ಲ, ಆದರೂ ಬಡ ಜನಗಳಿಗೆ ಅಂತ ಒಂದು ಇದ್ದು ಮಾಡಿ ಇರ್ತಲ್ಲ ಅವರು. ಅದನ್ನು ಹೇಳ್ತೀವಿ ನಾವು ಫಸ್ಟು. ಅಟ್ಲೀಸ್ಟು ಗ್ಯಾಸ್ ರೇಟು ಜಾಸ್ತಿ ಮಾಡಿದ ಒಂದು ಮಿನಿಮಮ್ ಆರು ಜಾಸ್ತಿ ಮಾಡೋರ ಇಲ್ಲ. 66 ರೂಪಾಯಿ ಗ್ಯಾಸ್ ರೇಟ್ ಇದ್ದಾಗ 20 ರೂಪಾಯಿ ಇದ್ದಿದ್ದ 25 ರೂಪಾಯಿ ಮಾಡಿರು. ಅದು ಬಿಟ್ಟರೆ ನಮ್ಮ ಯೂನಿಯನ್ನವರು ಸಹಿತ ತಲೆ ಇಟ್ಕೊಳ್ಸಲ್ಲ, ರಾಜಕೀಯದವರು ಸಹಿತ ತಲೆಕೊಳ್ಸಲ್ಲ. ಅಮಾಯಕರು ಅಂದರೆ ಪೊಲೀಸ್ನವ್ರಿಗೆ ಆಟೋ ಡ್ರೈವರ್ಗಳೇ, ಅಮಾಯಕರು ಅಂದರೆ ಆಟೋ ಡ್ರೈವರ್ಗಳೇ. 5 ಜನ ಹಾಕಿರ್ತೀವಿ, ನಿನಗೆ ಪರ್ಮಿಷನ್ ಇರೋ 3 ಜನಕ್ಕಪ್ಪ. ಇಲ್ಲಿಂದ ಜಾಳಿ ಕ್ರಾಸಿಂದ ಇಲ್ಲಿಗೆ 10 ರೂಪಾಯಿ, 47 ರೂಪಾಯಿ ಮೀಟ್ರ್ ಹೊಡಿತಿದೆ. 3 ಜನ ಹಾಕಿದ್ರೆ 30 ರೂಪಾಯಿ, ಇನ್ನೂ 12 ರೂಪಾಯಿ ನಮಗೆ ಲಾಸ್ ಆಗುತ್ತೆ. ಏನು ಮಾಡೋದು, 8 KG ಅಕ್ಕಿ ಕೊಡ್ತಿದ್ರು, ಇವಾಗ ಈ ತಿಂಗಳು ಅದು ಕಡಿಮೆ ಆಗಿದೆ. ಮತ್ತೆ ಆ ರಾಗಿ ಕೊಡ್ತಾರೆ, ಅವು ಅದನ್ನು ತಾಂದು ಮನೆಗೆ ತಾಂದ್ರೆ ಅವು ಮಕ್ಳು ತಿನ್ಸೋಕ್ಕಾಗುತ್ತೆ ರಾಗಿಯ? ಸಣ್ಣ ಚೀಕ್ಲು ಹಿಂಗವೆ ಹಿಂಗೆ. ಏನು ಸರ್ ಬೆಂಗಳೂರಿಗೆ ಬರಬಾರ್ದು, ಬಂದೈತೆ ಬೆಂಗಳೂರಲ್ಲಿ ನಾನಾ ರೀತಿ ಹೊರಗಡೆದೇ ಬಂದವರು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಈ ಒರಿಸ್ಸಾ ಮತ್ತು ಬಿಹಾರದವರು ಅವ್ರು ಬಂದ್ಬಿಟ್ಟು ನಮ್ಮ ಕನ್ನಡ ಹುಡುಗರಿಗೆ ಕೆಲಸನೇ ಇಲ್ದಂಗೆ ಇದೆ. ಅವ್ರಿಗೆ ಅವನು ತಲೆ ಮೇಲೆ ಹೊಡೆದ್ರು ಸಹಿತ 500 ರೂಪಾಯಿಲ್ಲ 300 ರೂಪಾಯಿ ಕೊಟ್ಟರು ಸಹಿತ ದಿನೆಲ್ಲ ಕೆಲಸ ಮಾಡ್ತಾರೆ. ಅಲ್ಲೇ ಒಂದು ರೂಮ್ ಮಾಡಿಕೊಟ್ರು ಸಾಕು ಹಿಂದೆ ಹುಡುಗರು. ಒರಿಸ್ಸಾ ಬಿಹಾರದವ್ರು ಬಂದೆ ಸರ್ ನಮಗೆ ಈ ಥರ ಪೆಟ್ಟು ಬಿದ್ದಿದ್ದು. ಒಂದು ಇನ್ನೊಂದೇನು ಅಂದರೆ ನಮ್ಮ ಇದರಲ್ಲಿ ನಮ್ಮ ಯೂನಿಯನ್ನವರು ಒಂದಿನ ತಡೆ ಕೇಳಿಸೋದ್ರೆ ಆಮೇಲೆ ಮಿಕ್ಕಿದ್ದು ಅಷ್ಟೇ ಮುಗೀತು ಅಷ್ಟೇ. ಸರ್ ಯಾವ ಸರ್ಕಾರ ಬರೋದಲ್ಲ, ಯಾವ ಸರ್ಕಾರ ಬಂದರೂ ಸಹಿತ ನಾವು ಆಟ ಓಡಿಸ್ಲೇಬೇಕು. ನಮ್ಮ ಲೆಕ್ಕ ಸರ್ ಬಡವರಿಗೆ ಅಂತ ಅಂದರೆ JDS ಬಂದರೆ ನಮ್ಗೆ ಉತ್ತಮ ಸರ್, JDS ಬಂದರೆ ಉತ್ತಮ. ಕಿತ್ತು ತಿನ್ನ ಸರ್ಕಾರ ಇದು ನರೇಂದ್ರ ಮೋದಿಯವರು, ಕಿತ್ತು ತಿನ್ನ ಸರ್ಕಾರ. ನಮಗೆ ಯಾವಾಗ ಪೆಟ್ಟು ಬಿತ್ತು ಅಂದರೆ 2000 ರೂಪಾಯಿ ನೋಟ್ ಇದು ಮಾಡಿರಲ್ಲ ಅವಾಗ, ಮತ್ತು GST. ನಾವು ಚಿಕ್ಕಪೇಟೆಗೆ ಹೋಗಿದ್ರೆ ಯಾವುದೋ ಒಂದು ಸಿಂಪಲ್ ಬಾಡಿಗೆ ವರ್ಷ ಒಂದು 500 ರೂಪಾಯಿ ಮಾಡ್ಕೋಬರಿವು. ಇವಾಗ ಎಲ್ಲ GST ಆಳು ಮುಳು ಇದು ಅಂದ್ಕೊಂಡು ನರೇಂದ್ರ ಮೋದಿ ಬಂದಿದ್ದೇ ನಮ್ಮ ದೇಶಕ್ಕೆ ತೊಂದರೆ ಆಗಿದ್ದು ಸರ್. ನಾನೇ ಹೇಳ್ತೀನಲ್ಲ, BJP ಸರ್ಕಾರ ನರೇಂದ್ರ ಮೋದಿಯಿಂದಲೇ ಹಾಳಾಗ್ತಾ ಇರೋದು, ನಮ್ಮ ದೇಶ ನರೇಂದ್ರ ಮೋದಿಯಿಂದಲೇ ಹಾಳಾಗ್ತಾ ಇರೋದು. ನಮ್ಮ ಲೆಕ್ಕ ಕಾಂಗ್ರೆಸ್ ಬಂದರೂ ಅಷ್ಟೇ, ಯಾವ್ದಾದ್ರು ಬಂದ್ರೆ. ನಮ್ಮ ಲೆಕ್ಕ JDS ಬಂದರೆ ನಮ್ಮ ಬಡ ಜನಗಳಿಗೆ, ರೈತರಿಗಾಗಲಿ, ನಮ್ಮಂಥ ಬಡ ಆಟೋ ಡ್ರೈವರ್ಗಳಲ್ಲಿ JDS ಬಂದರೆ ಉತ್ತಮ. ಕುಮಾರಣ್ಣ ಬರಬೇಕು, ಕುಮಾರಸ್ವಾಮಿ ಅವರು ಬರಬೇಕು. 2023 ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗಬೇಕು ನಮ್ಮ ಉದ್ದೇಶ ಸರ್. ಯಾವ್ದಾನ ಯೂತ್ ಒಳ್ಳೆ ಯೂತ್ ಅಂತ ಅವ್ರಿಗೆ ಕೊಡಬೇಕು. ಇದು ಆಂಧ್ರದಲ್ಲಿ ಇವರು ಯಾರು ಮುಖ್ಯಮಂತ್ರಿ ಅವರು ಜಗನ್ಮೋಹನ್ ರೆಡ್ಡಿ, ಅವ್ರಿಗೆ ಯಾವ ಸರ್ ಎಕ್ಸ್ಪೀರಿಯನ್ಸು, ಎಂಥ ರಾಜಕೀಯ ಮಾಡ್ತಾ ಇದ್ದಾರೆ ಅವರು, ಎಂಥ ರಾಜಕೀಯ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಎಂಥ ಸೀನಿಯರ್ಗಳು ಅವ್ರೆ, ಅವ್ರ ಮುಂದೆ ಇವ್ರು ಯಾವ ಏನು ಮಾಡಬೇಕು ಹೇಳಿ. ಪ್ರತಿಯೊಂದು ಹಳ್ಳಿಗೂ, ಪ್ರತಿಯೊಂದು ಮನೆಗೂ ಸಹಿತ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಜಗನ್ಮೋಹನ್ ರೆಡ್ಡಿ ಅವರು. ಅವ್ರಿಗೆ ಯಾವ ಎಕ್ಸ್ಪೀರಿಯನ್ಸ್ ಇತ್ತು, ಅವ್ರು ತಂದವರಿದ್ರು ಅಂಥ ಕಾಲದಲ್ಲಿ. ಇವಾಗ ಯಾವ ಅವ್ರಿಗೆ ಯಾವ ಎಕ್ಸ್ಪೀರಿಯನ್ಸ್ ಇಲ್ಲ, ಇನ್ನೂ 5 ವರ್ಷ ಅಲ್ಲ 15 ವರ್ಷ ಆರು ಸಹಿತ ಆಂಧ್ರದಲ್ಲಿ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಆ ಥರ ಪ್ರಜೆ ಬರಬೇಕು ಇಲ್ಲಿ. ನಮ್ಮ ಕುಮಾರಸ್ವಾಮಿ ಅವರು ಮಾಡ್ತಾರಿಲ್ಲ ಅಂತ ಹೇಳ್ತಲ್ಲ, ಅವರು ಅವ್ರದೇ ಒಂದು ಪಕ್ಷ ಆಡಳಿತಕ್ಕೆ ಬಂದರೆ ಪೂರ್ತಿ ಬಹುಮತ ಅವರೇ ಬಂದರೆ ಯಾವುದೇ ತಿಪ್ಪುರ್ಲಾಕ ಸತಿ ಯಾವ ಪಕ್ಷನೂ ಬೆಳೆಯಕ್ಕೆಬಿಡಲ್ಲ. ಅವ್ರು ಮಾಡೇ ಮಾಡ್ತಾರೆ, ನಮಗೆ ನಂಬಿಕೆ ಇದೆ. ಬಡವ್ರ ಪಕ್ಷ ಅಂದರೆ ಬಡವ್ರಿಗೆಲ್ಲ ಹೆಲ್ಪ್ ಮಾಡೋದು ಅಂತ ಅಂದರೆ ಕುಮಾರಸ್ವಾಮಿ ಅವರೇ. ದೀರ್ಘಕಾಲ ಅನೇಕ ರೋಗಗಳಿಂದ ಬೇಸತ್ತಿದ್ದವರಿಗೆ ಒಂದು ಗುಡ್ ನ್ಯೂಸ್, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು 9 ಸಿರಿಧಾನ್ಯಗಳು ಸೇರಿ 24 ಧಾನ್ಯಗಳಿಂದ ತಯಾರಾಗಿದೆ ಜೀನಿ.